नमस्कार ईटीवी वीक्षकरिगे योग क्षेम कार्यक्रम 558ने तरगति आत्मीय स्वागत ई फॉरवर्ड स्प्लिट अथवा हनुमासन अंत हनुमानासन अंत करितीवि इवुगळन्नु अभ्यास माडबेकाद्रे बहळ एच्चरिके अगत्य याके अंत हेळिद्रे ई ओंदु चलनेयल्लि प्रायशः ई तोडेय संधु दि ग्राइन रीजन ತೊಂದರೆಗೆ ಒಳಗಾಗತಕ್ಕಂತಹ ಸಂಭವ ಭಾಳ ಹೆಚ್ಚು. ಯಾಕೆ ಅಂತ ಹೇಳಿದ್ರೆ ನಾವು ಕಾಲುಗಳನ್ನು ಮುಂದಕ್ಕೆ ಚಾಚಿ ಇಡೀ ತೂಕವನ್ನು ಅದರ ಮೇಲೆ ತೊಡೆಯ ಸಂದಿನ ಮೇಲೆ ಬಿಟ್ಟುಬಿಟ್ರೆ ಅವುಗಳಲ್ಲಿ ಅನಪೇಕ್ಷಿತವಾದಂಥ ಒತ್ತಡ ಉಂಟಾಗಿ ಆ ಸ್ನಾಯು ಹರಿತ ಅಥವಾ ಆ ಸ್ನಾಯುಪಟ್ಟಿ ಅಥವಾ ಈ ಅಸ್ಥಿಪಟ್ಟಿಗಳ ಹರಿತ ಉಂಟಾಗ್ಬೋದು. ಎಚ್ಚರಿಕೆಯಿಂದ ಅಭ್ಯಾಸ ಮಾಡಬೇಕು. ಯಾರಿಗೆ ಎರಡು ಅಥವಾ ಮೂರು ದಿಂಬು ಸುಲಭ ಸಾಧ್ಯ ಅನಿಸುತ್ತೋ ಅಂಥವರು ಒಂದು ದಿಂಬನ್ನು ಇಟ್ಕೊಳ್ಳಿ, ಎರಡೂ ಕೈಗಳನ್ನೆಲ್ಲ ಇಟ್ಕೊಳ್ಳಿ, ಮಂಡಿಯನ್ನು ನೆಲದ ಮೇಲೆ ವಿರಮಿಸಿ ಬಲಗಾಲನ್ನು ಮುಂದಕ್ಕೆ ಚಾಚಿ ಇಲ್ಲಿ ನಿಧಾನವಾಗಿ ಮುಂದಕ್ಕೆ ಚಾಚಬೇಕು. ಡೋಂಟ್ ಬಿ ಇನ್ ಎ ಹರಿ, ಟೇಕ್ ದಿ ಲೋಡ್ ಆನ್ ದಿ ಪಾಮ್ ಆ್ಯಂಡ್ ದೆನ್ ಸ್ಲೋಲಿ ಯು ಹ್ಯಾವ್ ಟು ಸಿಟ್ ಆ್ಯಂಡ್ ಶಿಫ್ಟ್ ದಿ ಲೋಡ್ ಪ್ರಾಪರ್ಲಿ. ಎರಡೂ ಕಾಲು ನೇರ ಆಗಬೇಕು ಮತ್ತು ಈ ದಿಕ್ಕನ್ನು ಗಮನಿಸ್ಬೇಕು. ಈ ಕಾಲು ಮತ್ತು ಈ ಕಾಲು ಎರಡು ಸಮಾನಾಂತರವಾಗಿರಬೇಕು, ಒಂದು ಆ ಕಡೆ ಒಂದು ಈ ಕಡೆ ಹೋಗಬಾರ್ದು. ಹಿಮ್ಮಡಿಯನ್ನು ಚಾಚಬೇಕು. ಪುಲ್ ದಿ ನೀ ಕ್ಯಾಪ್, ಎದೆ ಮಧ್ಯಭಾಗ ಮೇಲಕ್ಕೆ. ಈ ದಿಂಬಿಟ್ಟಿರೋ ಕಾರಣ ಅದಕ್ಕೇನೆ. ಯು ಕ್ಯಾನ್ ಪೊಸಿಷನ್ ಯುವರ್ ಸೆಲ್ಫ್ ಪ್ರಾಪರ್ಲಿ. ಸೊಂಟ ತಿರುಗಿರಬಾರ್ದು ಇಲ್ಲಿ ವಿಶೇಷವಾಗಿ. ದಿ ಪೆಕ್ಟೋರಲ್ ಗರ್ಡಲ್ ಶುಡ್ ಬಿ ಇನ್ ಬ್ಯಾಲೆನ್ಸ್. ಪೆಲ್ವಿಕ್ ಗರ್ಡಲ್ ಇಟ್ ಶುಡ್ ನಾಟ್ ಗೋಟ್ ಟೂ ಮಚ್ ಔಟ್ ಆಫ್ ಬ್ಯಾಲೆನ್ಸ್. ಒಂದು ಸ್ವಲ್ಪ ತಿರುಗಿರುತ್ತೆ, ಆದರೆ ಅದು ತುಂಬ ತಿರುಗದಂತೆ ನಾವು ಸೊಂಟವನ್ನು ಸರಿಯಾದ ದಿಕ್ಕಿಗೆ ತಿರುಗಿಸ್ಕೋಬೇಕಾಗುತ್ತೆ. ಈ ಆಧಾರ ಇಟ್ಕೊಂಡಿರೋದ್ರಿಂದ ಸುಮಾರು 30-60 ಸೆಕೆಂಡ್ಗಳಷ್ಟು ಕಾಲ ಈ ಒಂದು ಆಸನದಲ್ಲಿ ವಿರಮಿಸಲಿಕ್ಕೆ ಸುಲಭ ಸಾಧ್ಯ. ಮತ್ತು ನಿಧಾನವಾಗಿ ಉಸಿರು ತೊಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. ಇಲ್ಲಿ ತಾವು ಗಮನಿಸ್ತಾ ಇರೋಗೇನೆ ಇದು ಪೃಷ್ಠದ ಕೀಲಿಗೆ ಒಳ್ಳೆಯ ವ್ಯಾಪಕ ಚಲನೆಯನ್ನು ಕೊಡುತ್ತೆ. ತನ್ಮೂಲಕ ಅಸ್ಥಿಕೋರದ ಭಾಗ ಮತ್ತು ಸೊಂಟದ ಭಾಗಕ್ಕೂ ಸಹ ವಿಶಿಷ್ಟವಾದಂಥ ಚಲನೆಯನ್ನು ಇದು ತಂದುಕೊಡುತ್ತೆ. ಈಗ ನಿಧಾನವಾಗಿ ಮೇಲೆ ಕೇಳಿ, ಬಲಗಾಲನ್ನು ಮುಂದಕ್ಕೆ ತೆಗೆದುಕೊಳ್ಳಿ, ಮಡಚಿ ಈ ಎಡಗಾಲನ್ನು ಮುಂದಕ್ಕೆ ನಿಧಾನವಾಗಿ ಚಾಚಬೇಕು. ಯು ಹ್ಯಾವ್ ಟು ಸ್ಲೋಲಿ ಜೆಂಟ್ಲಿ ಸ್ಟ್ರೆಚ್ ಆ್ಯಂಡ್ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್. ಸುಮ್ಮನೆ ಏಕಾಏಕಿ ಯಾವುದೇ ಆಧಾರ ಇಲ್ಲದೆ ಮಾಡೋದಕ್ಕೆ ಹೋಗಬೇಡಿ. ಕಾಲು ನೇರ ಮಾಡಬೇಕು, ಹಿಮ್ಮಡಿಯನ್ನು ಚಾಚಬೇಕು, ಎದೆ ಮಧ್ಯಭಾಗ ಮೇಲಕ್ಕೆ. ನಿಧಾನವಾಗಿ ಉಸಿರು ತೊಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. Stay for about 30 to 60 seconds because once you can comfortably sit on the bolster, the strain on the root of the thigh will be completely relieved. So you can feel the stretch in the hip for a longer time. ಈ ನಿಧಾನವಾಗಿ ಎಡಗಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳಿ. ಮತ್ತು ಹೇಳಬೇಕಾದರೂ ಅಷ್ಟೇ, ಹಸ್ತವನ್ನು ಒತ್ತಿ ಸಂಪೂರ್ಣ ಒತ್ತಡ ಕೈಗಳ ಮೇಲೆ ತಗೋಬೇಕು. ಪುನರಾವರ್ತಿಸಿ, ರೈಟ್ ಲೆಗ್ ಫಾರ್ವರ್ಡ್. ಸೊ ಸ್ಲೋಲಿ ಸ್ಲೈಡ್, ದಟ್ ಸ್ಪ್ಲಿಟ್ ಶುಡ್ ಹ್ಯಾಪನ್ ಇನ್ ಎ ವೆರಿ ಜೆಂಟಲ್ ವೇ. ಒಂದು ಕಾಲನ್ನು ಪ್ರಸರಿಸ್ತಕ್ಕಂಥದ್ದು ಬಹಳ ನಿಧಾನಗತಿಯಲ್ಲಿ ಮಾಡಬೇಕು. ಎದೆ ಮಧ್ಯಭಾಗ ಮೇಲಕ್ಕೆ. ಒಮ್ಮೆ ನೀವು ಸರಿಯಾಗಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ. ಸ್ಟ್ರೆಚ್ ಬೋತ್ ಆರ್ಮ್ಸ್ ಅಪ್ವರ್ಡ್, ಪಾಮ್ ಶುಡ್ ಫೇಸ್ ಈಚ್ ಅದರ್. ಕೈ ನೇರ ಮಾಡಿ. ಇಲ್ಲಿ ಮತ್ತೊಮ್ಮೆ ಹೇಳುವುದು ಅಂತ ಹೇಳಿದ್ರೆ ಈ ಎತ್ತರ ನಿಮ್ಮ ಬಾಗುವಿಕೆಯ ಪ್ರಮಾಣವನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ಕೀಲುಗಳ ಚಲನಾ ಸಾಮರ್ಥ್ಯವನ್ನು ಗಮನದಲ್ಲಿಟ್ಟುಕೊಂಡು ಹೊಂದಿಸ್ಕೋಬೇಕು. ಏಕಾಏಕಿ ಸುಮ್ಮನೆ ನೆಲದ ಮೇಲೆ ಕೂತ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡಿ.
ಈ ನಿಧಾನವಾಗಿ ಕೈಗಳನ್ನು ಕೆಳಕ್ಕೇರಿಸಿ ಚೇನ್ ಬದಲಾಯಿಸಿ. ಎಡಗಾಲು ಮುಂದಕ್ಕೆ ನಿಧಾನವಾಗಿ ಹೋಗ್ಬೇಕು. ಕಾಲು ಎರಡೂ ಕಾಲು ನೇರ ಮಾಡಿ ಸಂಪೂರ್ಣ ಕೂರಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ಆಗಷ್ಟೇ ಕೈಗಳನ್ನು ಮೇಲಕ್ಕೆ ಚಾಚಿ. ಬಿಕಾಸ್ ದೀಸ್ ಆರ್ ಪೋಶ್ಚರ್ಸ್ ವೇರ್ ಇಂಜುರೀಸ್ ಆರ್ ವೆರಿ ಕಾಮನ್. ಸೊ ದಟ್ಸ್ ವೈ ಯು ಹ್ಯಾವ್ ಟು ಬಿ ಎಕ್ಸ್ಟ್ರೀಮ್ಲಿ ಕೇರ್ಫುಲ್. ಈಗ ನಿಧಾನವಾಗಿ ಕೈಗಳನ್ನು ಕೆಳಕ್ಕೆ ತೆಗೆದುಕೊಳ್ಳಿ, ಎಡಗಾಲನ್ನು ಹಿಂದಕ್ಕೆ ಸರಿಸಿ ಸ್ವಸ್ತಿಕಾಸನದಲ್ಲಿ ಕೂತ್ಕೊಳ್ಳಿ.